ನಮಸ್ತೆ ಕಾರ್ಯಕ್ರಮ ಸರ್. ನಮಸ್ಕಾರ ಸರ್, ಹೇಗಿದ್ದೀರಾ? ಹಾ, ಸೂಪರ್ ಆಗಿದ್ದೀನಿ. ಗುಂಡು ಗುಂಡಾಗೆ ಫುಲ್ ಕಾಮಿಡಿ, ಫುಲ್ ಜೋಶಲ್ಲಿ ಇದ್ದೀರಾ. ತುಂಬಾ ದಿನ ಆದ್ಮೇಲೆ ಡೈರೆಕ್ಷನ್ ಮಾಡ್ತಾ ಇದ್ದೀರಾ ಸರ್? ಹೇಗೆ ಅನಿಸ್ತಿದೆ? 23 ವರ್ಷ, ಬಟ್ ಒಂದು ನನಗೆ ಆದರ್ಶ ವ್ಯಕ್ತಿಯಾಗಿದ್ದೀನಿ. 23 ವರ್ಷ ಕಾದು ಅವಕಾಶಕ್ಕೆ ಒಂದು ಆ ಛಲ ಬಿಡದೆ ತ್ರಿವಿಕ್ರಮ ಥರ ಕಾದಿದ್ದೀನಲ್ಲ, ಅದಕ್ಕೆ ಅದು ಎಲ್ರಿಗೂ ಒಂದು ಆದರ್ಶ. ಯಾಕಂದರೆ ಒಂದು 1 ವರ್ಷ 2 ವರ್ಷ ಅವಕಾಶ ಸಿಗದೆ ಊರಿಗೆ ಹೋಗಿ ಇನ್ನು ಲೈಫಲ್ಲಿ ಸಿನಿಮಾ ಫೀಲ್ಡೇ ಬೇಡ ಅಂತ ಓದೋರಿದ್ದಾರೆ. ಹೌದೌದು. ಆಮೇಲೆ ತುಂಬ ಜನ ನಿರಾಶೆಯಿಂದ ಬೇರೆ ಕೆಲಸ ನೋಡಿದ್ದಾರೆ. ಬಟ್ ನಾನು 23 ವರ್ಷ ತಪಸ್ಸು ಇದೆಯಲ್ಲ, ಅದು ಎಲ್ಲರಿಗೊಂದು ರೋಲ್ ಮಾಡೆಲ್ಲ, ಅದು ಆದರ್ಶ. ಕಾಯೋದಕ್ಕೆ ವೇಟಿಂಗ್ ಹೆಂಗೆ ಸರ್, ಅದು ಏಕೆ ಅಷ್ಟು ಗ್ಯಾಪ್ ಆಯಿತು ಅಂತ ನಿಮ್ಮ ಪ್ರಕಾರ? ನನಗೂ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇಂದ್ರಧನುಷು ಓಕೆ, ಒಂದು 4 ವಾರ ಹೋಯ್ತು ಅಷ್ಟೇ, ಬಟ್ ಓಮಲ್ಲಿಗೆ ಇಟ್ಟು ಕೊಟ್ಟನಲ್ಲ. ಹೌದೌದು. ಆದರೂ ನಾನು ನಂಬಲಿಲ್ಲಲ್ಲ ಪ್ರೊಡ್ಯೂಸರ್ಸ್ ಅಂತ. ತುಂಬ ಮಂದಿ ಕೆಲವರೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂಥರ ಬೇರೆ ರೂಟಲ್ಲಿ ಬಂದರು. ಅದು ಸ್ವಲ್ಪ ನನಗೆ ಇದಾಯಿತು. ಅದಾದಮೇಲೆ ನನಗೆ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋದಕ್ಕೂ ಭಯ ಆಗೋಯ್ತು. ಯಾಕಂದರೆ ಯಾರು ಎಂಥವ್ರು ನಂಬಕ್ಕಾಗದಂಥ ಇದು. ಮತ್ತು ಅವ್ರಿಗೆ ಇನ್ನು ಕೆಲವರು ಯಂಗ್ಸ್ಟರ್ಸ್ಗೆ ಕೊಡ್ರಿ, ಇವರ ಅವರೆಲ್ಲ ಹಳೆ ಕಾಲದವರು ಅಂತ ಈ ಥರ ಕಲ್ಲಾಕೋರು. ಸೊ ಇವೆಲ್ಲ ಇದ್ದಾಗ ನನ್ನ ಮೇಲೆ ನಂಬಿಕೆ ಇಟ್ಟು ಸತೀಶ್ ಅವರು ಇನ್ವೆಸ್ಟ್ ಮಾಡಿದ್ದು ನಿಜಕ್ಕೂ ಮಿರಾಕಲ್ ಅಂತ ಹೇಳ್ಬೋದು. ಯಾಕಂದರೆ ಯಂಗ್ಸ್ಟರ್ಸು ತುಂಬ ಜನ ಇದ್ದಾರೆ, ಅದು ಬಿಟ್ಟು ನನ್ನನ್ನೇ ನನ್ನ ಮೇಲೇ ಒಂದು ನಂಬಿಕೆ ಇಟ್ಟರಲ್ಲ ಸತೀಶ್ ಅವರು, ಅದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ಅದೃಷ್ಟ ಈಗ ಕೂಡಿ ಬಂದಿದೆ ಅಂತ ಹೇಳ್ಬೋದು. ಇದು ಮಧ್ಯೆ ಏನಂತಂದರೆ ಈ 23 ವರ್ಷದಲ್ಲಿ ನಾನು ಮ್ಯೂಸಿಕಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದಕ್ಕೆ ಪುಣ್ಯ. ಯಾಕಂದರೆ ಕಿರುತೆರೆಯಲ್ಲಿ ಬ್ಯುಸಿ ಆದೆ. ಹೌದು. ಈಗ ದಂಡಪಿಂಡಗಳು, ಈಗ 2002 ತಗೊಂಡ್ರೆ ದಂಡಪಿಂಡಗಳು, ಆಮೇಲೆ ಪ್ರೇಮ ಪಿಶಾಚಿಗಳು, ಆಮೇಲೆ ಸಹಸಲಕ್ಷ್ಮಿಯರು, ಅದು ಫಸ್ಟ್ ದರಿದ್ರಲಕ್ಷ್ಮಿ, ದರಿದ್ರಲಕ್ಷ್ಮಿ ಕೆಲವರು ಅದಕ್ಕೆ ಇದು ಮಾಡಿದ್ರು, ಅಬ್ಜೆಕ್ಷನ್ ಮಾಡಿದ್ರು. ಸಹಸಲಕ್ಷ್ಮಿಯರು, ಜಗಳಗಂಟಿಯರು, ಪಣಿ ಸರ್ ನನಗೆ ಕಂಟಿನ್ಯೂಸ್ ಸೀರಿಯಲ್ದು ಟೈಟ್ಲ್ ಕೊಟ್ಟರು. ನಿಮ್ಮಿಬ್ರು ಕಾಂಬಿನೇಷನ್ ಚೆನ್ನಾಗಿ ಬಂತು. ಅದಾದಮೇಲೆ ನಮ್ಮ ಸಿ ಕೈ ಚಂದ್ರ ಸರ್ ಅವ್ರದ್ದು ಫೈನಲ್ ಕಟ್ ಪ್ರೊಡಕ್ಷನಲ್ಲಿ ಪಾಪ ಪಾಂಡು, ಸಿಲ್ಲಿಲಲ್ಲಿ ಪಾರ್ವತಿ ಪರಮೇಶ್ವರ, ಪಾಂಡುರಂಗ ವಿಠಲ, ಮತ್ತು ಪರಮಪದ ಸೋಪಾನ, ಯದ್ದ ಈ ಥರ ತುಂಬ ಸೀರಿಯಲ್ಸು ಅವರು ಕೊಟ್ಟರು. ಅದನ್ನು ನೋಡಿ ತುಂಬ ಜನ ಕೊಟ್ಟರು. ಸೊ ಸೀರಿಯಲ್ಗೆ ಟೈಟಲ್ ಸಾಂಗು ಅಲ್ಲಿ ಬ್ಯುಸಿ ಆದೆ ನಾನು. ಅದಾದಮೇಲೆ ಮತ್ತೆ ಸ್ವಲ್ಪ ಡೌನ್ ಹಿಂಗೆ ಆಗ್ತಿದ್ದಾಗೆ ಚಿಗುರಿದ ಕನಸು, ದುನಿಯಾ, ಕಿರಾತಕ, ಮಠ, ಮೆರವಣಿಗೆ, ಇದು ಸ್ವಲ್ಪ ನನಗೆ ಬ್ರೇಕ್ ಕೊಡ್ತು. ಹೌದು. ಅದಾದಮೇಲೆ ಮತ್ತೆ ಈಗ ಜೀರೋ ಬರೋ ಟೈಮಲ್ಲಿ ಸುಜನ್ ಲೋಕೇಶ್ ಅವರು ನನಗೆ ಮಜಾ ಟ್ಯಾಕ್ಸಲ್ಲಿ ಬಟರ್ ರೋಲ್ ಕೊಟ್ಟರು. ಮತ್ತೆ ನನಗೆ ಪುನರ್ಜನ್ಮ, ಅದು ಬೂಸ್ಟ್ ಆಯಿತು, ಬೂಸ್ಟ್ ಆಯಿತು. ಸೊ ಹೀಗೆ ನಂದು ಒಂದು ಕಡೆ ಈಗ ಜೀರೋಗೆ ಬಂದಾಗ ಇನ್ಯಾರು ನನಗೆ ಲೈಫ್ ಕೊಡ್ತಾ ಇರ್ತೇನೆ. ಹೀಗೆ ತುಂಬ ಅನೇಕರು ನನಗೆ ಜೀವ ತುಂಬಿ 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 ಇಲ್ಲಿವರೆಗೆ ಕರ್ಕೊಂಬಂದಿದ್ದಾರೆ. ಇವಾಗ ಸತೀಶ್ ಅವರು ನನಗೆ ಒಂದು ಡೈರೆಕ್ಷನ್ ಕೊಟ್ಬಿಟ್ಟು ಮತ್ತೆ ಒಂದು ಮರುಜನ್ಮ ನಂದು.